ಅಕ್ಷರವಾದ ಬ್ರಹ್ಮನನ್ನು ಉಚ್ಚರಿಸಿ ನನ್ನನ್ನು ಸ್ಮರಿಸುತ್ತಾ ಯಾರು ಅಂತ್ಯಕಾಲದಲ್ಲಿ ದೇಹತ್ಯಾಗವನ್ನು ಮಾಡ್ತಾರೋ ಪರಮ ಪದವಾಗಿರ್ತಕ್ಕಂಥ ನನ್ನ ಪ್ರಾಪ್ತಿಯನ್ನು ಹೊಂದಿರ್ತಕ್ಕಂಥವರಾಗತಾರಪ್ಪ ಅನನ್ಯ ಚೇತ ಸತಂ ಯೂಮಾಂ ಸ್ಮರತಿ ನಿತ್ಯಶಃ ತಸ್ಯಾಹಂ ಸುಲಭ ಪಾರ್ಥ ನಿತ್ಯಯುಕ್ತ ಯೋಗಿನಃ ಹೇ ಅರ್ಜುನ ಅನನ್ಯ ಚಿತ್ತದಿಂದ ಯಾವಾಗಲೂ ನನ್ನನ್ನು ಸ್ಮರಣೆ ಮಾಡುತ್ತಾ ನಿತ್ಯಯುಕ್ತನಾದ ಯೋಗಿಗೆ ನಾನು ಸುಲಭವಾಗಿ ಸಿಗ್ತಕ್ಕಂಥವನಾಗುತ್ತೇನೆ ಆದ್ದರಿಂದ ನನ್ನ ಭಕ್ತಿಯಾದ ಅನನ್ಯ ಲಭ್ಯ ಅಹಮೇವ ವಿದೋರ್ಜುನ ಭಕ್ತಿಗೆ ಮಾತ್ರ ನಾನು ಸಿಗ್ತೇನೆ ಸುಲಭದ ಭಕ್ತಿಗೆ ಸುಲಭನೆಂದೆನಿಸುವ ಜಲರುಹನಾಭನ ನೆನೆ ಮನವೇ ಕಲಿಯುವದಲ್ಲಿ ಗರೆ ನಾಮವ ನೆನೆದರೆ ಕುಲಕೋಟಿಗಳು ಧರಿಸುವ ಇಂಥ ಸುಲಭವಾದ ಭಕ್ತಿಗೆ ನಾನು ಸಿಗ್ತೇನೆ ವಿನ ಬೇರೆ ಯಾವ ಶಕ್ತಿಗಳಿಗೂ ಕೂಡ ನಾನು ಅಳುತ್ತಕ್ಕಂಥವನ ಅಲ್ಲ ನ ಪ್ರಾಪ್ನುವಂತಿ ಮಹಾತ್ಮನಃ ಸಂಸಿದ್ಧಿ ಮಾಂ ಪರಮಾಂಗತ ಅನ್ನ ಭಕ್ತಿಗೆ ಮಾತ್ರ ನಾನು ಸಿಗ್ತಕ್ಕಂಥವನಾಗ್ತೇನೆ ವಿನ ಬೇರೆ ಯಾವುದಕ್ಕೂ ನಾನು ಸಿಗ್ತಕ್ಕಂಥವನಲ್ಲ ತಸ್ಮಾತ್ ಭಕ್ತಿ ಮಾನ್ ಪ್ರಿಯ ನೀನ್ ಭಕ್ತಿಯನ್ನ ಮಾಡು ನ ವಿದ್ಯೆಯ ವಿದ್ಯೆಗೆ ನಾನು ಸಿಗ್ತಕ್ಕಂಥವನಾಗುದಿಲ್ಲ ಆದ್ದರಿಂದ ನನ್ನ ವಿದ್ವತ್ತ ನ ಶುದ್ಧೋತ್ತೋ ನ ಶುದ್ಧಿರ್ ಮನಸ್ಸಕ್ಕಲು ಭಕ್ತಿರೇವ ಹಿ ಕೈವಲ್ಯಂ ನಾಮ್ಯಥಾ ವಿನಿತಾತ್ಮಜ ಎಂಬುದಾಗಿ ಭಕ್ತಿಯ ವೈಭವವನ್ನ ಸ್ವಾಮಿ ವರ್ಣನೆ ಮಾಡತಕ್ಕಂಥವನಾಗ್ತಾ ಇದ್ದಾನೆ ಸಹಸ್ರ ಯುಗ ಪರ್ಯಂತಂ ಅಯಂ ಬ್ರಹ್ಮಣೋ ವಿದು ರಾತ್ರಿ ಯುಗ ಸಹಸ್ರಾಂತೆ ಅಹೋರಾತ್ರ ವಿದು ಜನ ನನ್ನನ್ನ ಅಹೋರಾತ್ರ ವಿದರು ಎಂಬುದಾಗಿ ನನ್ನನ್ನ ತಿಳಿದವರು ತಿಳಿತಾರೆ ಚತುರ್ಯುಗ ಸಹಸ್ರಾಣಿ ಬ್ರಹ್ಮಣೋ ದಿನಮುಚ್ಚತೆ ಬ್ರಹ್ಮದೇವರ ಹಗಲು 43 ಲಕ್ಷ ವರ್ಷ ಅಷ್ಟೇ 43 ಲಕ್ಷ ವರ್ಷ ರಾತ್ರಿ ಇದಕ್ಕೆ ಅಹೋರಾತ್ರಿ ಅಂತ ಕರೀತಕ್ಕಂಥವರಾಗುತ್ತಾರೆ ಇಂಥ ಒಂದು ಕಾಲ ಕಾಲಾಂತರ್ಗತ ಕಾಲ ನಿಯಾಮಕ ಕಾಲಾತೀತ ತ್ರಿಕಾಲಜ್ಞ ಕಾಲ ಪ್ರವರ್ತಕ ಕಾಲ ನಿವರ್ತಕ ಕಾಲೋತ್ಪಾದಕ ಕಾಲ ಮೂರ್ತಿ ತವ ದಾಸೋ ಕಲಚೇದನೆ ಕಲಸಂಕಲನೆ ಕಲಕಾಮಧೇನು ಕಲದ್ರವಣೆ ಕಲಪಾಚಿಕೆ ಕಲಜ್ಞಾನೆ ಇತ್ಯಾದಿ ಅನೇಕ 20-30 ಧಾತ್ವರ್ಥಗಳನ್ನು ಇಟ್ಟುಕೊಂಡು ಕಾಲಶಬ್ದವನ್ನು ಭಗವಂತನಿಗೆ ಅನ್ವಯ ಮಾಡ್ತಕ್ಕಂಥವರಾಗಿದ್ದಾರೆ ಇಂಥ ಜಡವಾದ ಕಾಲ ಬ್ರಹ್ಮನಿಗೆ ನಾನು ಕಣ್ಣು ಮುಚ್ಚಿ ಬಿಡೋದರಲ್ಲಿ ಕಳಿಸ್ತಕ್ಕಂತಹ ವಿಚಿತ್ರ ಶಕ್ತಿ ಸ್ವರೂಪನಾಗಿದ್ದೇನಾದ್ದರಿಂದ ಆ ಕಾಲದಿಂದ ಆಚೆ ಅನಾದಿನಿತ್ಯವಾಗಿ ವಾಸ ಮಾಡಿರ್ತಕ್ಕಂಥವನು ನಾನು ಎಂಬುದಾಗಿ ತಿಳಿತಕ್ಕಂಥವನಾಗು ಎಂಬುದಾಗಿ ಹೇಳ್ತಕ್ಕಂಥವರಾಗಿ ಮೃತೆಯೇ ಸ್ಮೃತಿ ಪಾರ್ಥ ಜಾನನ್ ಯೋಗಿ ಮಹತ್ತಿ ಕಶ್ಚನ ತಸ್ಮಾ ಸರ್ವೇಶು ಕಾಲೇಶು ಯೋಗಯುಕ್ತೋ ಭವಾರ್ಜುನ ಈ ಎರಡು ಗತಿಗಳನ್ನು ತಿಳಿದ ಯಾವ ಯೋಗಿ ಎಂದೂ ಮೋಹಕ್ಕೆ ಒಳಗಾಗುವುದಿಲ್ಲ ಅಂದರೆ ನನ್ನ ಸ್ವರೂಪವನ್ನ ಯಾವಾಗಲೂ ಚಿಂತನೆ ಮಾಡ್ತಾ ನನ್ನ ಆನಂದ್ಯವಾಗಿರ್ತಕ್ಕಂಥ ಗುಣಮಹಾತ್ಮ್ಯಗಳನ್ನ ಯಾರು ಚಿಂತನೆ ಮಾಡ್ತಾ ಓಂಕಾರ ಅಂತ ಅರ್ಥವನ್ನ ಚಿಂತನೆ ಮಾಡತಕ್ಕಂಥ ಅವರು ಸನ್ಯಾಸಿಗಳಾಗಿರಬಹುದು ಗೃಹಸ್ಥಾಶ್ರಮಗಳಾಗಿರಬಹುದು ಬ್ರಹ್ಮಚಾರಿಗಳಾಗಿರಬಹುದು ಅವಧೂತರಾಗಿರಬಹುದು ಆಧ್ಯಾತ್ಮಿಕ ಚಿಂತಕರಾಗಿರಬಹುದು ಯಾರು ಬೇಕಾದ್ರೂ ಆಗಿರಬಹುದು ಓಂಕಾರ ಪ್ರತಿಪಾದನ ಅದಕ್ಕೆ ದಾಸ ಹೇಳ್ತಾ ಇದ್ದಾರೆ ಕರೆದರೆ ಬೋಯನ್ನ ಬಾರದೇ ಓಂಕಾರ ಪ್ರತಿಪಾದ್ಯ ನಾರಾಯಣ ಕರೆದರೆ ಬೋಯನ್ನ ಬಾರದೇ ಏ ಓಂಕಾರ ಪ್ರತಿಪಾದ್ಯನಾಗಿರ್ತಕ್ಕಂಥ ನಾರಾಯಣ ನನ್ನ ಕರೆ ನನ್ನ ಮೊರೆ ನಿನಗೆ ಕೇಳಿಸದೆ ಎಂಬುದಾಗಿ ದಾಸರಾಯರು ಅಭಿಪ್ರಾಯದಿಂದ ಹೇಳ್ತಕ್ಕಂಥವರಾಗಿದ್ದಾರೆ ತಸ್ಮಾ ಸರ್ವೇಶು ಕಾಲೇಶು ಎಲ್ಲ ಕಾಲಗಳಲ್ಲಿ ಇಂಥ ಯೋಗ ಯೋಗ ಅಂದ್ರೆ ನಾವು ಈ ಯೋಗಾಭ್ಯಾಸ ಮಾಡಿ ಕೈಕಾಲನ್ನ ಮುರಿತಕ್ಕಂಥ ಬೆಂಡ್ ಮಾಡ್ತಕ್ಕಂಥ ಅಭ್ಯಾಸ ಮಾಡ್ಕೊಂಡಿದೀವಲ್ಲ ಯೋಗ ಪಟುಗಳು ಅಂತ ಆ ಯೋಗದ ಅರ್ಥವನ್ನೆಲ್ಲ ಇಲ್ಲಿ ಹೇಳ್ತಾ ಇರೋದು ಕೃಷ್ಣ ಯೋಗ ಅಂದ್ರೆ ಎಕ್ಸಸೈಸ್ ಎಲ್ಲ ಇಲ್ಲಿ ಹೇಳ್ತಾ ಇರೋದು ನಾವು ಯೋಗ ಕ್ಲಾಸ್ ಹೋಗ್ತೀವಿ ಅಂತ ಜನ ಹೇಳ್ತಾ ಇದ್ದಾರೆ ಆ ಯೋಗ ಎಂಬತಕ್ಕಂಥದ್ದಲ್ಲ ಇಂದ್ರಿಯಗಳ ಸಂಹಿತವಾದಂತಹ ಯೋಗ ಸಗರ್ಭ ಅಗರ್ಭ ಎಂಬುದಾಗಿ ಯೋಗದಲ್ಲಿ ಹೇಳ್ತಾರೆ ಯೋಗ ದೀಪಿಕಾ ಎಂಬತಕ್ಕಂಥ ದೊಡ್ಡ ಬೃಹತ್ ಗ್ರಂಥವನ್ನ ನಮ್ಮ ಪೂರ್ವಾಶ್ರಮದ ತಂದೆಗಳು ಬರೆದಿದ್ದಾರೆ ಅವರ ಯೋಗಿಗಳಾದ್ದರಿಂದ ಅದರಲ್ಲಿ ಯುಕ್ತವಾದ ವಿಚಾರಗಳು ಲೋಕ ವಿಲಕ್ಷಣವಾಗಿದೆ ಇನ್ನು ಪರಮಾತ್ಮನಿಗೆ ಸಂಬಂಧಪಟ್ಟಿರುವುದು ಹೇಳೋದೇ ಇದೆ ಆದ್ರಿಂದ ಈ ಯೋಗ ರುಜಿ ಯೋಗಿ ಎಂಬತಕ್ಕಂಥ ದಾತವನ್ನ ಇಟ್ಟುಕೊಂಡು ನಮ್ಮ ಸಕಲೇಂದ್ರಿಯಗಳನ್ನು ಕೂಡ ಭಗವಂತನಲ್ಲಿ ಸಂಯೋಜನೆ ಎಂಬತಕ್ಕಂಥ ಒಂದು ಅವಸ್ಥೆಯನ್ನ ಸ್ಟೇಟ್ ಅಂತ ಹೇಳ್ತಾರೆ ಆ ಅವಸ್ಥೆಯನ್ನು ತಂದುಕೊಂಡು ಅಂತ್ಯಕಾಲದಲ್ಲಿ ನಾವು ಭಗವಂತನನ್ನ ಸ್ಮರಣೆ ಮಾಡಬೇಕು ಎಂಬುದಾಗಿ 8ನೇ ಅಧ್ಯಾಯ ನಮಗೆ ತಿಳಿಸ್ತಾ ಹೇಳ್ತಕ್ಕಂಥದ್ದಾಗ್ತಾ ಇದೆ ನನ್ನ ನಾನು ಕೊಡುವ ಫಲ ನನ್ನನ್ನು ಉಪಾಸನೆ ಮಾಡಿದ್ದಕ್ಕೆ ನನ್ನ ಭಕ್ತರುಗಳಿಗೆ ನನ್ನನ್ನು ಚಿಂತನೆ ಮಾಡ್ತಿರ್ತಕ್ಕಂಥ ಜೀವರುಗಳಿಗೆ ಅವರಲ್ಲಿ ಅನಾದಿನಿತ್ಯವಾದ ಆವೃತವಾದ ಲಿಂಗ ಶರೀರವನ್ನು ಬಿಡಿಸಿ ನಾನು ಅವರ ಸ್ವರೂಪಗತವಾಗಿದ್ದ ಸ್ವ ಆನಂದಾವಿರ್ಭಾವ ರೂಪ ಅವರ ಸುಖವನ್ನು ಕೊಡ್ತಕ್ಕಂಥ ನಾನು ನನ್ನ ಲೋಕ ಎಂಥದ್ದು ಅಂತ ಹೇಳ್ತೇನೆ ಕೇಳು ವೇದೇಶು ಯಜ್ಞೇಶು
तपसुश्चैव दानेषु यत् पुण्यं फलं प्रदेष्टं अत्येति तत् सर्वमिदं विदित्वा योगी परं स्थानमुपैति चाद्यं। ವೇದಗಳಲ್ಲಿ ಹೇಳಿರ್ತಕ್ಕಂತಹ ಯಜ್ಞಗಳಲ್ಲಿ ವೇದಗಳಲ್ಲಿ ಹೇಳಿರ್ತಕ್ಕಂಥ ವೇದೋಕ್ತವಾದ ಕರ್ಮಾಚರಣೆಯನ್ನು ಮಾಡಿದರೆ ಯಾವ ಲೋಕ ಬರ್ತದೋ, ಯಜ್ಞೇಶು ರಾಜಸೂಯ ಅಶ್ವದಾದಿ ಯಜ್ಞಗಳನ್ನು ಮಾಡಿದರೆ ಆ ಯಜ್ಞವನ್ನು ಮಾಡಿರ್ತಕ್ಕಂಥ ಸಪ್ತದ್ವೀಪ ಚಕ್ರವರ್ತಿಗಳಾಗಿರ್ತಕ್ಕಂಥ ಮಹಾನುಭಾವರುಗಳಿಗೆ ಅಂತ್ಯದಲ್ಲಿ ಯಾವ ಲೋಕ ಬರ್ತದೋ। ಮಹಾತಪಸ್ಸನ್ನು ಆಚರಣೆ ಮಾಡಿ ಪಂಚಾಗ್ನಿ ತಪಸ್ಸು ಅಂತ ಅಂಥ ತಪಸ್ಸುಗಳನ್ನು ಮಾಡಿರ್ತಕ್ಕಂಥ ತಪಸ್ಸುಗಳಿಗೆ ಯಾವ ಲೋಕವನ್ನು ಬರುತ್ತೋ। ದಾನೇಶು ತಸ್ಮಾತ್ ದಾನೇ ರಮಂತೆ, ಕೆಲವು ದಾನಗಳಲ್ಲಿ ರತರಾಗಿರ್ತಾರೆ, ಮಹಾದಾನಗಳನ್ನು ಮಾಡಿರ್ತಾರೆ। ರಾಜಸೂಯಾಜ್ಞಾದಿಗಳನ್ನು ಮಾಡುವಾಗ ನಮ್ಮ ವ್ಯಾಸರಾಜರು ಹೇಳ್ತಾರೆ, ದಾನದಲ್ಲಿ ನೀನು ಕರ್ಣ ನೀನು ಅಂತ ಕೇಳ್ತಾರೆ, ಬಿಗೆಯದಿರು ಬಿಗೆಯದಿರು ಎಲೆ ಮಾನವ ಅಂತ ಅಂತ ಮಹಾದಾನಗಳನ್ನು ಮಾಡಿರ್ತಕ್ಕಂಥ ಅವರಿಗೆ ಯಾವ ಲೋಕವೋ, ಯತ್ ಪುಣ್ಯಂ ಯಾವ ಪುಣ್ಯ ಬರುತ್ತೋ ಯಾವ ಲೋಕ ಬರುತ್ತೋ ಅಂತ ಅದಕ್ಕಿಂತ ಅತ್ಯೇತಿ ತತ್ ಸರ್ವಮಿದಂ ವಿದಿತ್ವ, ನನ್ನ ಗುಣವನ್ನ ಮಹಾತ್ಮ್ಯಗಳನ್ನ ತಿಳಿದು ಉಪಾಸನೆ ಮಾಡಿದ ಅಂತ್ಯಕಾಲದಲ್ಲಿ ನನ್ನಲ್ಲೇ ಮನಸ್ಸನ್ನು ಇಟ್ಟು ತದ್ ಇಂದ್ರಿಯ ದ್ವಾರ ನನ್ನನ್ನ ಆ ಇಂದ್ರಿಯ ಯಾಕೆಂದ್ರೆ ಪರಮಾತ್ಮನಿಗೆ ಋಷಿಕೇಶ ಅಂತ ಹೇಳ್ಕೊತಾನೆ, ಋಷಿಕ ಅಂದ್ರೆ ಇಂದ್ರಿಯಗಳು, ಅಂತ ಇಂದ್ರಿಯಗಳನ್ನ ಗೆಲ್ಲುವಂತೆ ಮಾಡುವವನು ಇಂದ್ರಿಯಕ್ಕೆ ಜೀವನನ್ನ ಸಿಕ್ಕಾಕ್ಸುವನು ಎರಡೂ ಪರಮಾತ್ಮನೇ। ಯಾಕೆಂದ್ರೆ ಒಂದು ಅನ್ವಯ ವ್ಯತಿರೇಕ ಅಂತ ಬೇರೆ ಬೇರೆ ಅಲ್ಲ, ಅನ್ವಯ ವ್ಯತಿರೇಕ ಎರಡವನ್ನು ಮಾಡುವವನು ಭಗವಂತನೇ, ಇಂದ್ರಿಯಗಳಿಗೆ ಸಿಕ್ಕಾಕ್ಸುವನು ಅವನೇ, ಇಂದ್ರಿಯದಿಂದ ವಿಮುಕ್ತ ಬಿಡುಗಡೆಯನ್ನು ಮಾಡತಕ್ಕಂಥ ಅವನು ಅವನೇ। ಆದ್ದರಿಂದ ಅತ್ಯೇತಿ ತತ್ ಸರ್ವಮಿದಂ ವಿದಿತ್ವ, ಆದ್ದರಿಂದ ಈ ಜ್ಞಾನವನ್ನು ಪಡೆದ ಯೋಗಿಗಳಾಗಲಿ ವೇದಗಳಲ್ಲಿ ಹೇಳಿರ್ತಕ್ಕಂಥ ಫಲಗಳಾಗಲಿ ಯಜ್ಞಗಳಲ್ಲಿ ಮಾಡಿರ್ತಕ್ಕಂಥ ಲೋಕಗಳಾಗಲಿ ತಪಸ್ಸುಗಳಲ್ಲಿ ದಾನಗಳಲ್ಲಿ ಹೇಳಿರುವ ಏನು ಪುಣ್ಯ ಫಲವಿದೆಯೋ ಅದನ್ನು ಮೀರಿ ಅದರ ಆಚೆಗಿರುವ ಅದರ ಅರ್ಥ ಏನು, ಅದಕ್ಕಿಂತ ವಿಲಕ್ಷಣವಾದ ಅಂತ ಅರ್ಥ। ಪರಮಾತ್ಮನ ಲೋಕಗಳು ಏನು ವೈಕುಂಠ ಶ್ವೇತ ದ್ವೀಪ ಅನಂತಾಸನ ಎಂಬತಕ್ಕಂಥದ್ದು ಇದೆ, ಅದಕ್ಕೆ ಮುಕ್ತ ಸ್ಥಾನಗಳು ಅಂತ ಕರೀತಾರೆ, ಅದು ಅಪ್ರಾಕೃತವಾಗಿರ್ತಕ್ಕಂಥ ಸ್ಥಾನಗಳು, ಅದಕ್ಕೆ ಭಗವಂತನ ಮೂರು ರೂಪಗಳು ಅಭಿಮಾನ ರೂಪದಿಂದ ಇರುತ್ತೆ, ಕ್ಷೇಮ ಅಮೃತ ಅಭಯ ಎಂಬುದಾಗಿ ಆ ರೂಪ ಎಲ್ಲಿರುತ್ತೆ ಅದನ್ನ ಆ ವೈಕುಂಠ ಲೋಕಕ್ಕೆ ಹೋಲಿಸ್ತಾರೆ। ಆದ್ದರಿಂದಾನೇ ಭೂಮಂಡಲದಲ್ಲಿ ಇರ್ತಕ್ಕಂಥ ಭೂಮಿ ಮೇಲೆ ಇರ್ತಕ್ಕಂಥ ಸ ಏವಂ ವೇದಮಯ ಸಾಕ್ಷಾತ್ ಗಿರೀಂದ್ರ ಪನ್ನಗಾಚಲ ಅಂತ ವರ್ಣನೆ ಮಾಡಿರ್ತಕ್ಕಂಥ ಭೂ ವೈಕುಂಠದಲ್ಲಿ ಆ ಅಭಯರೂಪಿ ಪರಮಾತ್ಮ ಇದ್ದಾನಾದ್ದರಿಂದ ನಮ್ಮ ತಿರುಪ್ತಿಯನ್ನ ಭೂ ವೈಕುಂಠ ಅಂತ ಹೇಗೆ ಕರೀತಾರೋ ಹಾಗೆ ಸತ್ಯವಾದಂತಹ ಈ ವೈಕುಂಠ ಲೋಕ ಅಂತ ಕರೀತಾ ಇದ್ದಾರೆ। ಇದನ್ನು ವಿಜಯದಾಸರು ಅಭಯ ಗಿರಿಯ ವಾಸ ಶ್ರೀನಿವಾಸನು ನಮಗೆ ಶುಭ ವಿವ ನಿರುತ ಮಂದಘಾಸನೋ ಅಭಯ ಗಿರಿಯ ವಾಸ ಶ್ರೀನಿವಾಸನು ನಮಗೆ ಅಭಯಗಿರಿ ಅಭಯಗಿರಿ ಎಂಬುದಾಗಿ ವೆಂಕಟಗಿರಿಗೆ ಕರೀತಾರೆ। ಯಾಕೆ ಅಂದರೆ ಅಮೃತ ಕ್ಷೇಮ ಅಭಯ ಎಂಬತಕ್ಕಂಥ ಅಭಯ ಎಂಬತಕ್ಕಂಥ ಪರಮಾತ್ಮನ ರೂಪ ಆ ವೆಂಕಟೇಶನಲ್ಲಿ ಇರುವುದರಿಂದ ಅದು ಭೂ ವೈಕುಂಠ ಎಂಬುದಾಗಿ ಕರೆಸ್ಕೊತೆ। ಆದ್ದರಿಂದ ಅತ್ಯೇತಿ ತತ್ ಸರ್ವಮಿದಂ ವಿದಿತ್ವ, ಇಂತಹ ಯಜ್ಞಗಳು ದಾನಗಳು ಅದಕ್ಕೋಸ್ಕರ ದಾಸರು ಮತ್ತೊಂದರಲ್ಲಿ ಹೇಳ್ತಾರೆ, ಯಾಗ ಯಜ್ಞ ಮಾಡಲೇಕೆ ಯೋಗಿಯತಿಯೋ ಆಗಲೇಕೆ, ಕಷ್ಟಪಟ್ಟು ಯೋಗಿ ಆಗ್ತಿ ಯತಿಗಳಾಗ್ತಿ ಆ ಕರ್ಮಾಚರಣೆಗಳನ್ನು ಮಾಡ್ತಿ ಕಷ್ಟಪಡ್ತಿ ಬೇಕಾದ ವ್ರತಗಳನ್ನು ಮಾಡ್ತಿ ಯಾಕದನ್ನೆಲ್ಲ ಮಾಡಕ್ ಹೋಗ್ತಿ, ಯೋಗಿ ಯತಿಯೋ ಆಗಲೇಕೆ ಭೋಗಿಶಯನ ಪಾದ ಯೋಗದಿಂದ ಭಜಿಸೋ ಮರೆಯಬೇಡ ಮನವೇ ನೀನು ಸ್ಮರಣೆಯ, ಸಕಲೇಂದ್ರಿಯಗಳನ್ನ ಭಗವಂತನಲ್ಲಿ ನೆಟ್ಟು ಅಂತ ಪರಮಾತ್ಮನ ನಿತ್ಯ ಸ್ಮರಣೆಯನ್ನು ಮಾಡ್ತಕ್ಕಂಥ ಅವನಾಗು, ಇಂಥ ಪುಣ್ಯದ ಫಲದಿಂದ ಅದರ ಆಚೆಗಿನ ವಿಲಕ್ಷಣವಾದ ಇಲ್ಲಿ ದುಃಖ ಸ್ಪರ್ಶವಾಗಿರ್ತಕ್ಕಂಥ ಸುಖಗಳು, ದುಃಖ ಸ್ಪರ್ಶ ಲವಲೇಶವಿಲ್ಲದೆ ನಿತ್ಯವಾಗಿರ್ತಕ್ಕಂಥ ಸುಖವನ್ನು ಹೊಂದತಕ್ಕಂಥ ಲೋಕಗಳಿಗೆ ಪರಮಪದ ಅಂತ ಕರೀತಕ್ಕಂಥವರಾಗುತ್ತಾರೆ। ಇದನ್ನು ಮಧ್ವಯುಜದಲ್ಲಿ ಪುಣ್ಯ ಜನ ಪುರ ಸೇವಿತಂ ಪುರಂ ಅಂತ ಕರೆದಿದ್ದಾರೆ, ಪುಣ್ಯಜನ ಸೇವಿತಂ ಪುರಂ, ಪುಣ್ಯಜನ ಅಂದ್ರೆ ಈ ಪುಣ್ಯಜನ ಅಲ್ಲ, ಇಂತಿಂಥ ಪುಣ್ಯಜನರು ಇಂಥ ಯಜ್ಞ ಆರಾದಿ ದಾನಾದಿಗಳನ್ನ ತಪಸ್ಸುಗಳನ್ನ ಮಾಡಿರ್ತಕ್ಕಂಥ ಮಹಾನುಭಾವರು ಹೊಂದಿರತಕ್ಕಂಥ ಲೋಕ ವೈಕುಂಠ ಲೋಕ ಅಂತ ಪರಮ ಪದವು ಆದ್ಯವೂ ಆದ ಸ್ಥಾನವನ್ನ ನೀನು ಹೊಂದತಕ್ಕಂಥವನಾಗುತ್ತೀರಿ ಎಂಬತಕ್ಕಂಥ ಅಭಯವನ್ನ ಪರಮಾತ್ಮ ಭಕ್ತರುಗಳಿಗೆ ಕೊಡ್ತು। ಅಂದ್ರೆ ಅಕ್ಷರ ಬ್ರಹ್ಮ ಅಂದ್ರೇನು, ನಾಶದಲ್ಲಿ ಇರ್ತಕ್ಕಂಥ ಬ್ರಹ್ಮ ಅಂದ್ರೇನು, ಅವನ ಗುಣಗಳು ಅವನ ಸ್ವರೂಪವನ್ನು ಚಿಂತನೆ ಮಾಡತಕ್ಕಂಥ ಅದಕ್ಕೆ ಆಧ್ಯಾತ್ಮ ಅಂತ ಅರ್ಥವನ್ನು ಕೊಡ್ತಕ್ಕಂಥವರಾಗಿ
ಈ ಪ್ರಪಂಚದ ಸಂಬಂಧ ಉಳ್ಳಂತ ಜೀವನ ಓಡಿಸುವ ದುಃಖವನ್ನ ಅಧಿದೈವ ಅಧಿಭೂತ ಎಂಬುದಾಗಿ ಕರೆದಿದ್ದಾರೆ. ಅಲ್ಲೇ ಇದ್ದು ಭೋಗ ಮಾಡ್ತಾ ಸಕಲ ಕರ್ಮಗಳನ್ನ ವಿಧಿ ನಿಷೇಧ ಯುಕ್ತವಾಗಿ ಪರಮಾತ್ಮ ಆಜ್ಞಾ ಪ್ರಕಾರವಾಗಿ ಅನುಭವಿಸ್ತಾ ಅದನ್ನ ಸರ್ವೇಂದ್ರಿಯಗಳ ದ್ವಾರ ಪರಮಾತ್ಮನಿಗೆ ಅರ್ಪಣೆ ಮಾಡತಕ್ಕಂತದ್ದೇ ಆಧ್ಯಾತ್ಮಿಕ ವಿದ್ಯೆ ಎಂಬುದಾಗಿ ಕರೀತಕ್ಕಂತವನಾಗಿದ್ದಾನೆ ಸಾರಾಂಶದಲ್ಲಿ. ಅಂತ ಆಧ್ಯಾತ್ಮಿಕ ವಿದ್ಯೆಯ ಪರಾಕಾಷ್ಠತೆ ಅಂದ್ರೆ ಅಂತ್ಯಕಾಲ. ಇಲ್ಲಿ ನಾವು ಏನು ಬೇಕಾದರೂ ಮಾಡಿ ಜಯಿಸ್ತೀವಿ ಎಂಬತಕ್ಕಂತ ಹುಮ್ಮಿರಬಹುದು. ಜಯಿಸಕ್ಕೆ ಪ್ರಾಯಶ್ಚಿತ್ತಗಳನ್ನ ಪಶ್ಚಾತ್ತಾಪಗಳನ್ನ ಪಟ್ಟಿದ್ದೀವಿ ಎಂಬತಕ್ಕಂತ ಹುಮ್ಮಿರಬಹುದು. ಆದರೆ ಅಂತ್ಯಕಾಲದಲ್ಲಿ ಹಾಗೆ ಬರುವುದಿಲ್ಲ. ಅಂತ್ಯಕಾಲದಲ್ಲಿ ಮಾತ್ರ ಶಾಶ್ವತವಾದ ಜೀವಿಗೆ ಸಂಬಂಧಪಟ್ಟ ಮಾಡಿದ ಸಾಧನೆಯ ಪ್ರತಿಫಲದ ಪ್ರಕಾರಗಳು ಅಂತ್ಯಕಾಲದಲ್ಲಿ ನಮ್ಮನ್ನು ಕಾಣಿಸತಕ್ಕಂತಕ್ಕೆ ಆಗುತ್ತೆ. ಆದ್ದರಿಂದ ಆ ಅಂತ್ಯಕಾಲದಲ್ಲಿ ಬರತಕ್ಕಂತ ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ರೂಪವಾದಂತ ಪರಮಾತ್ಮನ ನಾಮಸ್ಮರಣೆ. ಪ್ರಾಯಶ್ಚಿತ್ತ ಅಂದ್ರೆ ಯಜ್ಞಯಾಗಾದಿಗಳಲ್ಲಿ ಧರ್ಮಶಾಸ್ತ್ರಗಳಲ್ಲಿ ಹೇಳಿರತಕ್ಕಂತ ಅದಕ್ಕಿಂತ ಮುಖ್ಯವಾದ್ದು ಪರಮಾತ್ಮನಲ್ಲಿ ಪಶ್ಚಾತ್ತಾಪ ಪಡೋದು. ಅದಕ್ಕೋಸ್ಕರನೇ ನಾರದರು ಪ್ರಹ್ಲಾದರಾಜರಿಗೆ ಗರ್ಭದಲ್ಲಿದ್ದಾಗ ಉಪದೇಶ ಮಾಡ್ತಾರೆ. ಪ್ರಾಯಶ್ಚಿತ್ತ ಅಂದ್ರೆ ಏನು ಅಂತ ಹೇಳ್ತಾರೆ. ಅದನ್ನ ಹರಿಸ್ಮೃತಿ ಹರಿಸ್ಮೃತಿ ಸರ್ವ ವಿಪತ್ ವಿಮೋಕ್ಷಿಣಿ ಹರಿವಿಸ್ಮೃತಿ ಸಕಲ ವಿಪತ್ ಕಾರಿಣಿ ಎಂಬುದಾಗಿ ಇದನ್ನ ಶ್ರೀಮದಾಚಾರ್ಯರೇ ಸ್ಪಷ್ಟಪಡಿಸತಕ್ಕಂಥವರಾಗಿದ್ದಾರೆ. ಆದ್ದರಿಂದ ಹರಿವಿಸ್ಮೃತಿಗಿಂತ ದೊಡ್ಡ ಪಾಪ ಇಲ್ಲ, ಹರಿಸ್ಮರಣೆಗಿಂತ ದೊಡ್ಡ ಪುಣ್ಯ ಇಲ್ಲ. ಅಂತ ಹರಿಯ ಸ್ಮರಣೆಯನ್ನು ನಿರಂತರ ವಿಶೇಷವಾಗಿ ಗುಣರೂಪವಾಗಿ ಯಾರು ಮಾಡ್ತಾ ಇದ್ದಾರೆ ಅವರ ಅಂತ್ಯಕಾಲದಲ್ಲಿ ನನ್ನ ಲೋಕವನ್ನೇ ಹೊಂದತಕ್ಕಂಥವರಾಗುತ್ತಾರೆ ಎಂಬುದಾಗಿ ಎಂಟನೆಯ ಅಧ್ಯಾಯದಲ್ಲಿ ಅರ್ಜುನನ ಕುರಿತು ಇವರೆಲ್ಲರೂ ನನ್ನವರು ಎಂಬತಕ್ಕಂಥ ಅಭಿಮಾನ ಇಟ್ಕೊಂಡಿರುವುದರಿಂದ ನಿಮಗೆ ದುಃಖ ಎಂಬತಕ್ಕಂಥ ಅದು ಬರ್ತಾ ಇದೆ. ಇವರು ಯಾರು ನನ್ನವರು ಅಂತ ತಿಳಿಬೇಡ. ಇವರಲ್ಲಿ ಇದ್ದು ಇವರ ಮೃತ್ಯು ರೂಪನಾಗಿ ಇವರ ಸಾಧನೆಯನ್ನು ಮಾಡಿಸ್ತಾ ಇವರಿಗೆ ಧರ್ಮಾಧರ್ಮಗಳ ಯುದ್ಧ. ಹಾಗೆಯೇ ಅರ್ಜುನ ಬರೀ ಇಲ್ಲಿ ನೋಡತಕ್ಕಂತಹ ಸೈನ್ಯಗಳು ಯುದ್ಧಗಳು ಅಂತ ತಿಳಿಬೇಡ. ಆಧ್ಯಾತ್ಮಿಕ ವಿಚಾರವಾಗಿ ತಿಳಿ. ಶರೀರದ ಒಳಗೂ ಕೂಡ ಯುದ್ಧ ಆರುನಿಷವಾಗಿ ನಡೀತಾ ಇರುತ್ತಪ್ಪ. ಧರ್ಮಾಧರ್ಮ, ಜ್ಞಾನಾಜ್ಞಾನ, ಪುಣ್ಯಾಪುಣ್ಯ, ದೈವಾದೈವ ಇತ್ಯಾದಿಗಳು ಶರೀರದಲ್ಲಿ ಇದ್ದು ಈ ಕಾರ್ಯಗಳು ಮಾಡಿಸ್ತಾ ಇರುತ್ತೇನೆ. ಆದ್ದರಿಂದ ನಾನು ಈ ಯುದ್ಧಕ್ಕೂ ನಾನು ಒಳಗೆ ಪ್ರೇರಣೆಯನ್ನು ಕೊಡಬೇಕು. ಆದ್ದರಿಂದ ಲೋಕದಲ್ಲಿ ನಿನಗೆ ಹೊರಗಿನ ಯುದ್ಧದ ಪ್ರಸಂಗದಿಂದ ಒಳಗೆ ನಡೀತಕ್ಕಂತಹ ಪುಣ್ಯ ಯುದ್ಧದ ಪ್ರಭಾವದ ಕಥಾ ವಿಶೇಷಕ್ಕಾಗಿಯೇ ನಾನು ಎಂಟನೇ ಅಧ್ಯಾಯದಲ್ಲಿ ಹೇಳಿರ್ತಕ್ಕಂಥ ಅಕ್ಷರ ಬ್ರಹ್ಮ ಎಂಬತಕ್ಕಂತಹ ಈ ಎಂಟನೇ ಅಧ್ಯಾಯದ ಸಾರವನ್ನ ನಿನಗೆ ಹೇಳ್ತಾ ಇದ್ದೇನೆ ಎಂಬುದಾಗಿ. ಯಾರು ಇಂತಹ ಮಾರ್ಗಶೇಷ ಮಾಸದಲ್ಲಿಯೇ ಗೀತಾ ಜಯಂತಿ ಬರುವುದು, ಮಾರ್ಗಶೇಷ ಶುದ್ಧ ಏಕಾದಶಿ ದಿವಸವೇ ಗೀತಾ ಜಯಂತಿ. ಅದಕ್ಕಿಂತ ದೊಡ್ಡ ಪರ್ವ ಕಾಲ ಇಲ್ಲ. ಯಾಕೆ ಪರಮಾತ್ಮ ಗೀತೆಯನ್ನು ಜಗತ್ತಿಗೆ ಸಾರಿದ, ಪೇಳಿದ, ಮತ್ತೆ ನಮ್ಮ ಸಂಕಷ್ಟಗಳನ್ನು ಬೆಳೆಸಿದ, ನಮ್ಮ ಸಾಧನೆಗೆ ಮಾರ್ಗವನ್ನು ತೋರಿದ, ದಿವ್ಯಜ್ಞಾನದ ಚಕ್ಷಸ್ಸುವಿನ ಪರಮ ವಸ್ತುವಿನ ಏನು ಪರಂಧಾಮಕ್ಕೆ ಕಾರಣವಾಗಿರ್ತಕ್ಕಂಥ ಪರಪುರುಷನ ಅಪ್ರಮೇಯನ ಅವನ ಹತ್ತಾರು ಕೋಟ್ಯಾಂತರವಾಗಿರ್ತಕ್ಕಂಥ ವಿಶ್ವರೂಪ ದರ್ಶನವನ್ನು ಅರ್ಜುನನಿಗೆ ಕೊಡಿಸಿ ಅವನ ಅಜ್ಞಾನವನ್ನು ಪರಿಹಾರ ಮಾಡಿರ್ತಕ್ಕಂಥ ಮಾಸ. ಆದ್ದರಿಂದ ನನಗೆ ಈ ಮಾಸದಲ್ಲಿ ಭಗವಂತನ ವಿಭೂತಿ ರೂಪ ಇದೆ ಎಂಬುದಾಗಿ ತಾನೇ ಹೇಳ್ತಾ ಮಾಸೋಹಂ ಮಾರ್ಗಶೀರ್ಷೋಹಂ ಅಂತ ತಾನೇ ಹೇಳ್ತಕ್ಕಂಥವನಾಗಿದ್ದಾನೆ. ಇಂಥ ಮಾರ್ಗಶೀರ್ಷ ಮಾಸದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮನ್ನು ಭಾಗವಹಿಸುವಂತೆ ಹೇಳಿದ ಮತ್ತು ಮಾಡಿದ ಈ ಅವಕಾಶವನ್ನು ಕೊಟ್ಟಿರತಕ್ಕಂತಹ ಎಲ್ಲರಿಗೂ ಕೂಡ ನಾನು ಆಶೀರ್ವಚನವನ್ನು ಮಾಡ್ತಾ ಏನು ಸಾರಾಂಶವನ್ನು ಯಥಾಮತಿ ಯಥಾರ್ಥವಾಗಿ ಹೇಳಿದ್ದೇನೆ ಅದು ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತನಾಗಿರ್ತಕ್ಕಂಥ ಪರಮಾತ್ಮ ಗೀತಾ ಪ್ರತಿಪಾದ್ಯನಾಗಿರ್ತಕ್ಕಂಥ ಎರಡು ಕೃಷ್ಣ, ಒಂದು ವಾಸಿಷ್ಠ ಕೃಷ್ಣ ಬರದವನು, ಯಾದವ ಕೃಷ್ಣ ಹೇಳಿದವನು. ಬರದವನು ಒಬ್ಬನೇ, ಹೇಳಿದವನು ಒಬ್ಬನೇ, ಆದರೆ ಎರಡು ರೂಪದಂತೆ ಕಾಣುತ್ತೆ. ಆದರೆ ಎರಡು ರೂಪವು ಪರಮಾತ್ಮನೇ. ಸದಾ ಮೇಕರೂಪಿಣೆ, ದಶರೂಪಿಣೆ, ಶತ ಸಹಸ್ರ ರೂಪಿಣೆ, ಅವಿಕಾರಿಣೆ, ಸ್ಫುಟ ಅನಂತ ರೂಪಿಣೆ ಎಂಬುದಾಗಿ ಶ್ರೀಮದಾಚಾರ್ಯ ನಾರಾಯಣ ಪಂಡಿತಾಚಾರ್ಯರು ಭಗವಂತನ ಅನಂತಾನಂದ ರೂಪಗಳು ಸಚ್ಚಿದಾನಂದ ವಿಗ್ರಹವಾದಂಥ ರೂಪ, ಅದರಲ್ಲಿ ಯಾವ ಭೇದವೂ ಇಲ್ಲ ಎಂಬತಕ್ಕಂಥ ಅರ್ಥವನ್ನು ಶ್ರುತಿಗಳು ಹೇಳಿದಂತೆ ನಕಶ್ಚ ಪೂರ್ಣ ರೋಮಶ್ಚ ಪೂರ್ಣ ಎಂಬತಕ್ಕಂಥ ಶ್ರುತ್ಯರ್ಥವನ್ನ ಪ್ರತಿಪಾದನೆ ಮಾಡಿ ಮಧ್ಯವಿಜಯದಲ್ಲಿ ಹೇಳ್ತಾ ಇದ್ದಾರೆ. ಅಂತ ಯಾದವ ಕೃಷ್ಣ ವಾಸಿಷ್ಠ ಕೃಷ್ಣ ಒಬ್ಬನೇ. ಆದ್ದರಿಂದ ಬರೆದವನು, ಹೇಳಿದವನು, ಮತ್ತೆ ಕೇಳಿಸಿದವನು ಯಾರವನು? ನಮ್ಮ ಅಂತರ್ಯಾಮಿಯಾಗಿದ್ದು ನಮ್ಮ ಬಿಂಬರೂಪಿಯಾಗಿರ್ತಕ್ಕಂಥ ಪರಮಾತ್ಮ. ಆ ಬಿಂಬರೂಪಿ ಪರಮಾತ್ಮ ಬೇರೆಯಲ್ಲ, ನಮ್ಮ ಉಪಾಸನಾ ಮೂರ್ತಿಯಾದ ಮೂಲಗೋಪಾಲ ಕೃಷ್ಣ ಬೇರೆಯಲ್ಲ. ಅಂತ ಮೂಲಗೋಪಾಲ ಕೃಷ್ಣ ನಮ್ಮೊಳಗೆ ಬಿಂಬನಾಗಿ ಇದ್ದು ಏನು ಎಂಟನೇ ಅಧ್ಯಾಯದ ಸಾರವನ್ನು ಮುಗಿಸಿದನೋ ಅದನ್ನು ಯಥಾಮತಿಯಾಗಿ ನಾನು ಸಮರ್ಪಣೆ ಮಾಡತಕ್ಕಂಥ ಮಾಡ್ತಾ ನೀವು ಶ್ರವಣ ಮಾಡಿದ ನಿಮ್ಮೆಲ್ಲರಿಗೂ ಕೂಡ ಯಾವತ್ತಿ ವೈರಾಗ್ಯವನ್ನು ನಮ್ಮ ಮೂಲಗೋಪಾಲ ಕೃಷ್ಣ ಕೊಡಲಿ ಎಂಬುದಾಗಿ ನಾವು ಆಶೀರ್ವಚನವನ್ನು ಮಾಡ್ತಾ ನಾರಾಯಣ ಸ್ವಾಮಿ.
श्री कृष्ण।